ದರುಸನವಾನಿ ತೋರೆಯ ದೇವ ದರುಸನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನೋ ಕೃಷ್ಣ ಪಾಂಡವರೈವರ ಪ್ರಾಣವು ನೀನೋ ಪಾಂಡವರೈವರ ಪ್ರಾಣವು ನೀನೋ ಪರಮದಯಾಕರ ಕೊಡಿಯ ನಗಭಯವ ಪರಮದಯಾಕರ ಕೊಡಿಯ ನಗಭಯವ ಜೀವವು ನೀನೆಂದು ನಂಬಿಹೆನಯ್ಯ ಜೀವವು ನೀನೆಂದು ನಂಬಿಹೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರುಸನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ದ್ವಾರಕೆಗೆ ಹಿಂದಿರುಗಿದರು. ಶ್ರೀಹರಿಯ ಕೃಪೆಯು ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ಇರಲಿ, ನಮ್ಮ ಅಗ್ರಜನ ಅಪೇಕ್ಷೆಯಂತೆ ನಾನೀಗಲೇ ದ್ವಾರಕೆಗೆ ತೆರಳಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವೆನು. ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸವ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ. ಆನಂದದಿ ನಾವು ಕಳೆದೆವು ದೇವಾ. ಪಾಮರನಾದ ಪಾಂಡವರಿಗೆ ಪಾಮರನಾದ ಪಾಂಡವರಿಗೆ ಧರ್ಮದಿ ನ್ಯಾಯವ ದೊರಕಿಸೋ ದೇವಾ. ಧರ್ಮದಿ ನ್ಯಾಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರುಸನವಾನಿ ತೋರೆಯ ದೇವ ದರುಸನವಾನಿ ತೋರೆಯ ಕೃಷ್ಣ. ಶ್ರೀಹರಿ ಮೊದಲೇ ದ್ವಾರಕೆಗೆ ಸರಿಸಮಾನರೆನಗೆ ಜಗದೀಶ್ವರೋನಂತ ಮೆರೆಯುತ್ತೆ ಜಗದೀಶ್ವರೋನಂತ ಮೆರೆಯುತ್ತೆ ಸರಿಸಮಾನರೆನಗೆ ಹೇಳಿ ಪಾಂಡವರ ಗಡಗಡ ನಡುಗಿತು ಕಡುಗರಿಯಿಂದದು ಮೆರೆಯುತ್ತ ಎನಗೆ ಹೇಳಿ ಪಾಂಡವರ ಗಡಗಡ ನಡುಗಿತು ಕಡುಗಲಿಯಿಂದದು ಮೆರೆಯುತ್ತ ಎನಗೆ ಖಂಡತನದಲ್ಲಿ ಖಂಡಿಸಿ ಗರ್ವವ ಖಂಡತನದಲ್ಲಿ ಖಂಡಿಸಿ ಗರ್ವವ ಧೀರ ಶೂರನಾಂ ತೆರೆದಲು ಬಾಳ್ವೆ ಧೀರ ಶೂರನಾಂ ತೆರೆದಲು ಬಾಳ್ವೆ ಸರಿಸಮಾನರೆನಗೆ ಜಗದೀಶ್ವರೋನಂತ ಮೆರೆಯುತ್ತೆ ಜಗದೀಶ್ವರೋನಂತ ಮೆರೆಯುತ್ತೆ ಸರಿಸಮಾನರೆನಗೆ
ಸಲಗೆಯಿಂದಲೇ ಕೆಡುಕರ ಪಡೆಗಳ ಅಡಗಿಸುವೆನು ನಾವು. ಶಕುನಿಯ ಸಲಗೆಯಿಂದಲೇ ಕೆಡುಕರ ಪಡೆಗಳ ಅಡಗಿಸುವೆನು. ಸಡ್ಡಂಗಿಗೈ ಅಡ್ಡಂಗಿತೆ ಬಿಡೋದಲೆ ಅದ ಮರ. ಅಡಂಗಿಗೈ ಅಡಂಗಿತೆ ಬಿಡೋದಲೆ ಅದ ಮರ. ಕಡಗಿಗಲಡಗಿತ ಬಿಡದಲೆ ಅದ ಮರ. ಕಡಗಿಗಲಡಗಿತ ಬಿಡದಲೆ ಅದ ಮರ. ಬಿಡದಲೆ ಅದ ಮರ ಸೆಳೆಯುವೆ ನಾವು. ಬಿಡದಲೆ ಅದ ಮರ ಸೆಳೆಯುವೆ ನಾವು. ಸರಿ ಸಮಾನರೆನಗೆ ತ್ರಿಜಗದೀಶ್ವರನಂತ ಬೆಳೆಯುತ್ತೆ. ತ್ರಿಜಗದೀಶ್ವರನಂತ ಬೆಳೆಯುತ್ತೆ. ಸರಿ ಸಮಾನರೆನಗೆ ಸರಿ ಸಮಾನರೆನಗೆ ಸರಿ ಸಮಾನರೆನಗೆ. ಆ ಹೇಡಿಗಳಾದ ಪಾಂಡವರು ನನಗಿಂತ ಮೊದಲೇ ದ್ವಾರಕೆಗೆ ಇರಲಿ ಇರಲಿ. ಆ ಅರ್ಜುನಿಗಿಂತ ಮೊದಲೇ ದ್ವಾರಕೆ ಹೊರಡುವೆನು. ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿ ಶೀಘ್ರದೊಳರುಡಿ. ಗುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿ ಶೀಘ್ರದೊಳರುಡಿ. ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಹದಮ ಭೀಮನ ಒದಿಸಲು ನಾವು ವಿಧ ವಿಧ ಪ್ರಯೋಗ ಒದಗಿದರು. ಹದಮ ಭೀಮನ ಒದಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು. ಸದೀವನವನು ಹೆದಗೆಡದೆ ಮೊದಕರಿ ಎಮ್ಮಯ ಕೊಬ್ಬಿಸಲು. ಸದೀವನವನು ಹೆದಗೆಡದೆ ಮೊದಕರಿ ಎಮ್ಮಯ ಕೊಬ್ಬಿಸಲು. ಮಾಧವನ ಬಂಬಲಗೆ ಮೆರೆಯುವ ಒಬ್ಬ ಪಾಂಡವರಾರ್ಭಟವು. ಮಾಧವನ ಬೆಂಬಲಗೆ ಮೆರೆಯುವ ಒಬ್ಬ ಪಾಂಡವರಾರ್ಭಟವು. ಸದನದಲ್ಲಿ ಮದವ ಮುರಿದು ಎಂಬ ಕ್ರೋಧವನ್ನು ತೀರಿಸಿಕೊಳ್ಳಲ್. ಸದನದಲ್ಲಿ ಮದವ ಮುರಿದು ಎಂಬ ಕ್ರೋಧವನ್ನು ತೀರಿಸಿಕೊಳ್ಳಲ್. ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಯೋಧವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳು. ಯೋಧವರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳು. ಓಬೋರ ಬಳದು ನನ್ನ ಶಮೋದರ ಪಾಪಗೈವೆ ಓ ಭೀಮನೋ. ಓಬೋರ ಬಳದು ನನ್ನ ಶಮೋದರ ಪಾಪಗೈವೆ ಓ ಭೀಮನೋ. ಮಧ್ಯಮ ಪಾಂಡವ ಪಾರ್ಥನ ವಧಿಸ ಮಿತ್ರಕಂಡ ತೊಟ್ಟಿಹನು ಪದವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರಕಂಡ ತೊಟ್ಟಿಹನು ಪದವ. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರಿಷದಿ ಧರೆಯ ನಾಳೆ. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರಿಷದಿ ಧರೆಯ ನಾಳೆ. ವರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ವರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರುಡಿ.
ಸಂತಸದ ಸುದ್ದಿ ಶೀಘ್ರದಳ ನುಡಿ ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಗೋಯ ಪಡೆಯಲು ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಗೋಯ ಪಡೆಯಲು ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾವು ತೆರಳುವೆ ಬರದಿ ನಾವು ತೆರಳುವೆ ಕೃಪೆ ಮಾಡೋ ಕರುಣಾ ಸಾಗರ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನವೆನು ದೇವಾ ಅರಿತು ಬೆರೆತು ನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಪರಮಾತ್ಮ ಕಪಟ ನಾಟಕ ಸೂತ್ರಧಾರ ಕೃಷ್ಣ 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 ಕೃಷ್ಣ
ಧ್ಯಾನದಲ್ಲಿ ನಿರತರಾಗಿರುವ ನಮ್ಮನ್ನು ಕಾಪಾಡು ಕಾಪಾಡು. ಓಹೋ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ನಾನು ಸಹ ಕ್ಷಣ ಕಾಲ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವೆ. ದ್ವಾರಕಾಪುರಕ್ಕೆ ಪಾಂಡು ತನಯನ ದುರದಿ ಜಯಿಸುತ್ತೆ, ಪವನಾತ್ಮಕ ಗರಿಯ ಬಯಸುತ್ತೆ. ಪಾಂಡು ತನಯನ ದುರದಿ ಜಯಿಸುತ್ತೆ, ಪವನಾತ್ಮಕ ಗರಿಯ ಬಯಸುತ್ತೆ. ಪವಿಪೋಂಡು ತನಯನ ಶಿರಗಳ ಪವಿಪೋಂಡು ತನಯನ ಶಿರಗಳ ದುರಪ್ಪರನ್ನು ತರಪ್ಪರದು ಒದಿಸುತ್ತ ಮೆರೆಯುವೆ ದರೆಯಳು. ಬಂದೆ ನಿಂದು ದ್ವಾರಕಾಪುರಕ್ಕೆ, ಮುರಗರನ ಭಯವ ಬಂದುತೆ ದುರದಿ ತರುವೆ ದುರುಳರ ಶಿರ. ಬಂದೆ ನಿಂದು ದ್ವಾರಕಾಪುರಕ್ಕೆ. ಏನಿ ಗಂಧವು ಮಾಧವನ ರಮನೆ, ಎನ್ನ ಮನವನ್ನು ಸೂರೆಗೊಂಡಿದೆ. ಏನಿ ಗಂಧವು ಮಾಧವನ ರಮನೆ, ಎನ್ನ ಮನವನ್ನು ಸೂರೆಗೊಂಡಿದೆ. ಎತ್ತ ನೋಡಲು ಮುತ್ತಿನ ತೋರಣ, ಎತ್ತ ನೋಡಲು ಮುತ್ತಿನ ತೋರಣ. ಮನಕಾನಂದವ ಬೀರುತ್ತಲಿರುವುದು ಮಾಧವನ ರಮನ, ಮನಕಾನಂದವ ಬೀರುತ್ತಲಿರುವುದು ಮಾಧವನ ರಮನ. ಬಂದೆ ನಿಂದು ದ್ವಾರಕಾಪುರಕ್ಕೆ, ಮುರಗರನ ಭಯವ ಬಂದುಗೆ ದುರನಿ ತರುವೆ ದುರುಳರ. ಬಂದೆ ಬರದಿ ಬಂದೆ, ಬರದಿ ಬಂದೆ ನಿಂದು ದ್ವಾರಕಾಪುರಕ್ಕೆ. ಏನಿ ಮಾಧವನ ಭವನದ ಶೃಂಗಾರ ವೈಭವ, ಎತ್ತ ನೋಡಿ ರಕ್ತ ಕೆತ್ತನೆಯ ಮಣಿ ಮುಕುಟ ವಜ್ರ ವೈಡೂರ್ಯಗಳಿಂದ ಪರಿಶೋಭಿಸುತ್ತಿರುವುದಲ್ಲೋ ಈ ಮಾಧವನ ಅರಮನೆ. ಇರಲಿ, ಇನ್ನೂ ಮುಂದೆ ಹೋಗಿ ನೋಡುವೆನು. ಅಬ್ಬಾ, ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಕರ್ಷವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಕರ್ಷವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿದೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿದೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿದೆ. ದೇವಲೋಕದಿ ಲೋಕದ ನಡುಗಿದರಗಿಳಿದಂತಿದೆ. ದೇವಲೋಕದಿ ಲೋಕದ ನಡುಗಿದರಗಿಳಿದಂತಿದೆ. ಎನಿತು ಈ ಕೃಷ್ಣನ ಧರ್ಮದ
ದೀಪದ ಸಿರಿತನ ಏನಿ ಭವನದ ವೈಭವ ನೋಡಲಾಕರ್ಷವಾಗಿ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಕರ್ಷವಾಗಿ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಅಬ್ಬಾ ಕಸ್ತೂರಿ ಕನ್ನಡಿಗರ ಕೈಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಸಾಲು ಕಂಬಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳ್ಳುವ ಭಾವಭಂಗಿಗಳ ಮಧುರ ಮಿಲನ ಈ ಮಂದಿರದಲ್ಲಿ ರಂಬೆ ಊರ್ವಶಿ ಮೇನಕ ತಿಲೋತ್ತಮೆಯರಂತೆ ಮನ ಮೆಚ್ಚುವಂತೆ ಸಿದ್ಧ ಮಾಡಿಕೊಂಡಿರುವ ಕುಸುಮ ಕೋಮಲ ತಲ್ವದಂತೆ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ ಭಾವಭಂಗಿಯ ತೋರಿ ಕೋರೆಗಣ್ಣಿನ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಿಡಿಸಬ್ಬಿಸುವ ವಾರಾಂಗನೆಯ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಅದು ಈ ಮಾಧವನ ಅರಮನೆಯಲ್ಲಿ ಬಳ್ಳಿಯಂತೆ ಬಳುಕುವ ನಡುವು ಮಿಂಚಿನಂತೆ ಹೊಳೆವ ನಯನಗಳು ಸಂಪಿಗೆ ಹೂವಿನಂತಹ ನಾಸಿಕ ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಗಾಸ ಇದೊಂದೊಂದು ಸಾರಿ ಬಿಗಿದಪ್ಪಲೇ स्वागत स्वागत कुरु नंदना स्वागत स्वागत कुरु नंदना स्वागत वैगे दुर्योधना स्वागत वैगे दुर्योधना स्वागत स्वागत कुरु नंदना कुरुवंश कुल तिलक कौरवेश्वरा नवरत्न खचित सिंहासन ईश्वरा कुरुवंश कुल तिलक कौरवेश्वरा नवरत्न खचित सिंहासन ईश्वरा अखिल साम्राज्य चक्रेश्वरा गौरवा अखिल साम्राज्य चक्रेश्वरा भले भले नर्तकियरे भले अखिल
ಸಾಮ್ರಾಜ್ಯ ಚಕ್ರೇಶ್ವರ ಭಲೇ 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 ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಗುರುಧೀರ ಪ್ರಚಂಡ ಗೌರವ ರಣರಂಗ ಗುರುಧೀರ ಪ್ರಚಂಡ ಗೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಗ ದುರ್ಯೋಧನ ಸ್ವಾಗತ ಗೌರವೇ ಭ್ರಾಂತು ಭ್ರಾಂತು ಭ್ರಾಂತು. ಕೃಷ್ಣ, ಇದು ನಿನ್ನ ಮಾಯೆ. ಈ ನಿನ್ನ ಮಾಯಾಶಯನ ಗೃಹವನ್ನು ನೋಡಿ ಬೆರಗಾಗುವನಲ್ಲ ಈ ಕಟ್ಟಾಳು ಕೌರವ. ಶಸಾವರ ಪೃಥ್ವಿಯನ್ನೇ ಶಾಸನ ಮಾಡುವ ಸುರಗಾಮಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರು ಧ್ವಂಸ ದುರೀಣ, ಹಸ್ತಿನಾವತಿಯ ಸಿಂಹಾಸನೇಶ್ವರ ಭವನಕ್ಕೆ ನಿಂತಲು ಅದ್ಭುತವೇ, ಪ್ರಕಾಶವೇ, ಶೋಭಾಯಮಾನವೇ. ಓಹೋ, ಸಾತ್ವಿಕಿ ಇಲ್ಲೇ ಇರುವಂತಿದೆ. ಸಾತ್ವಿಕಿ ಗುರುರಾಜ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಇದೇನು ಸಾತ್ವಿಕಿ? ಹಸ್ತಿನಾವತಿಯಿಂದ ದ್ವಾರಕೆ ಬಂದರೂ ಸಹ ಇನ್ನೂ ಈ ಕೃಷ್ಣನ ನಿದ್ರೆಯೇ ಮುಗಿದಿಲ್ಲವಲ್ಲ. ಇರಲಿ, ನಾನೊಮ್ಮೆ ಎಚ್ಚರಿಸಿ ನೋಡುವೆನು. ಮಾಧವ, ಮುಕುಂದ, ವಾಸುದೇವ, ಇವನೆಂಥ ಸುಖ ಪುರುಷನಯ್ಯ. ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ನಿಶ್ಚಿಂತೆಯಿಂದ ನಿದ್ರಿಸುತ್ತಿರುವನಲ್ಲ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಈತನು ಎಚ್ಚರವಾಗುವುದನ್ನೇ ನಿರೀಕ್ಷಿಸಿ ನಾನು ಬಂದ ಕಾರ್ಯವನ್ನ ಜಯಿಸಿಕೊಂಡೇ ಹೋಗುವೆನು. ಅದಂತಿರಲಿ. ಸಾತ್ವಿಕಿ, ಇಲ್ಲಿ ಬಾ. ನಾನು ಸಾತ್ವಿಕಿ, ಗುರುರಾಜ, ಪಾಂಡವರಿಗೂ ನಮಗೂ ಘೋರವಾದ ಕಾರ್ಗಿಚ್ಚಿನಿಂದ ಭೀಕರ ಸಮರ ಸಂಗ್ರಾಮವು ಬಂದೊದಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಗುರುರಾಜ, ಇದಕ್ಕೆ ನಾವು ಉತ್ತರವನ್ನೇಳಲು ಶಕ್ತರಲ್ಲ. ಏಕೆ? ಏಕೆಂದರೆ ನಾವುಗಳು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಇರಬಹುದು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರು ನಾವು ಸಹ ಅಲ್ಲೇರುವೆವು. ಗುರುರಾಜ, ಪ್ರಶ್ನೆಗೆ ಸರಿಯಾದ ಉತ್ತರ ಸರ್ವ ಸಿದ್ಧತೆ ಸಮಗ್ರ ಸೃಷ್ಟಿ ಸಾಧಿಸಬಲ್ಲ ಶಕ್ತಿ ಸಾಮರ್ಥ್ಯಗಳಿಂದೊಳಗೂಡಿದ ಕೃಷ್ಣನು ನನ್ನ ಕೈವಶವಾದರೆ ಯಾವ ವಕ್ಷೋಣಿ ಸೈನ್ಯವೆಲ್ಲವೂ ನನ್ನ ಕೈ ಸೇರಿದಂತೆಯೇ ಸರಿ. ಸಂದೇಹ ಬೇಕೆ ಗುರುರಾಜ? ಬಾ, ಈ ಪೀಠದಲ್ಲಿ ಕುಳಿದಿಕೋ. ಆಗಬಹುದು. ನಾನಾರು ಕುರುಕುಲ ಚಕ್ರೇಶ್ವರನಾದ ನಾನು ಕೇವಲ ಈ ಗೋಪಾಲನ ಪಾದ ತಳೆಯಲ ಅಸಂಭವ, ಅಪಮಾನ, ಅದೆಂದಿಗೂ ಆಗದು. ನನಗೆ ಯೋಗ್ಯವಾದ ಪೀಠ
ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾನ ನಂಬಿದ ಭಕ್ತರ ಅಭಯ ಪ್ರದಾನ ಸಿಂಧು ಸಯನ ಅರವಿಂದ ನಯನ ಪೊರೆ ಸಿಂಧು ಸಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯದು ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಖ? ಇನ್ನೆಲ್ಲಿ ನಿನ್ನ ಪ್ರಾಣಸಖ? ಏಕೆ ಸಾರ್ಥಕಿ, ಏನಾಯಿತು? ಅದನ್ನು ನನ್ನಿಂದ ಹೇಳಲು ಸಾಧ್ಯವಿಲ್ಲ, ಅದು ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯಿತು. ಇದು ವಿಡಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಸಂತೋಷದ ವಿಷಯವೇ. ವಿದುಷ್ಟರನು ತನ್ನ 4 ಸಹೋದರರು ಪಾಂಚಾಲಿಯ ಸಮೇತ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವರು. ಅರ್ಜುನ, ವಿಜಯ ವಿಕ್ರಮದಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಿಗೆ ಹೊರಟೆ ಎಂಬ ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲಿಗೆ ಬಂದೆನು ಪಾರ್ಥ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ಲಭಿಸುವುದಲ್ಲವೇ ಸುಯೋಧನ? ಎಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯವು ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಥದಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ ಬಂದೆನು. ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಯಾವ ಪೀಠದಲ್ಲಾದರೂ ಕುಳಿತುಕೋ. ಆದರೆ ಈ ಸಾರಿನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದರು ಪಾರ್ಥ. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ ಕುರುರಾಜ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ. ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿಹುದು. ಸಬರಿಗ ಭಯವನಿಂದ ಪ್ರಭುವೇ ಏಳು. ಭಕ್ತ ವಿಭೀಷಣನ ಕಾಯುವ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿ ಜಾಗೃತನಾಗಿ ಎನ್ನ ಮರೆ ಕೇಳೋ ಎನ್ನರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ
ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳೆದಿದೆ. ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಮುನಿದ ಪದ ಭಕ್ತಿಯ ಅಳಿಸಿ ಮೋಕ್ಷವ ನೀಗಿದ ತಂದೆ. ಮುನಿದ ಪದ ಭಕ್ತಿಯ ಅಳಿಸಿ ಮೋಕ್ಷವ ನೀಗಿದ ತಂದೆ. ಓ ಸಿಂಧು ಸಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ. ನೀಗಿಸು ಲೋಕದ ಭವ ಬಂಧನ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ. ಒಂದು ಸಭೆಯೊಳಗೆ ದ್ರೌಪದಿಯು ಅವಮಾನವ ಸಹಿಸದೆ ಮರೆಯಿಡಲು. ಒಂದು ಸಭೆಯೊಳಗೆ ದ್ರೌಪದಿಯು ಅವಮಾನವ ಸಹಿಸದೆ ಮರೆಯಿಡಲು. ಒಂದಗಿ ಬಂದು ಕಾಯ್ದ ನೀನಂದು ಎಂದು ಮೌನವೇ ಜನಾರ್ದನ. ಹೊರಿದನೆಯಂದು ಕಾಯ್ದ ನೀನಂದು ಎಂದು ಮೌನವೇ ಜನಾರ್ದನ. ಓ ಸಿಂಧು ಸಯನ ಸುಂದರ ವದನ. ಓ ಸಿಂಧು ಸಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ. ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಸಯನ ಸುಂದರ ವದನ ಏಳು ಜನ ಯಾರು? ಪಾರ್ಥ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಚೇಚೆ, ಬಂದವನು ಈ ಚರಣದಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವಗಳಲ್ಲಿ ಪೀಠದಲ್ಲಿಲ್ಲವೇ? ತಮ್ಮ ಚರಣ ಸನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಕುರುಚಕ್ರೇಶ್ವರ. ಬಾವ, ಯಾವಾಗ ಬಂದೆ? ಚೇಚೆ, ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ. ಕೃಷ್ಣ, ನಿದ್ರೆ ಮಾಡುವರನ್ನ ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಒಂದು ಬಹಳ ಹೊತ್ತಾದರೂ ನನ್ನನ್ನು ಗಮನಿಸದೆ ನಿನ್ನ ಪ್ರಾಣಮಿತ್ರ ಪಾರ್ಥ ಬಂದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿರುವೆಯಲ್ಲ. ಬಹಳ ಚೆನ್ನಾಗಿದೆ ಈ ಕಪಟ ನಾಟಕ. ಹಾಗೇನೂ ಇಲ್ಲ ಬಾವ, ನೀವುಗಳು ಬಂದದನ್ನು ನಾನು ಗಮನಿಸೇ ಇಲ್ಲ. ಅದಿರಲಿ, ನೀವೀರುವರು ಏಕಕಾಲದಲ್ಲಿ ನನ್ನ ಬಳಿಗೆ ಬರಲು ಕಾರಣವೇನು? ಓ ಸುದೇವ, ಪಾಂಡವರಿಗೂ ನಮ್ಮ ಘೋರವಾದ ಭೀಕರ ಸಮರ ಸಂಗ್ರಾಮವು ಬಂದೊದಗಿರುವುದು. ಇದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಲು ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವೆನು. ಏನು ಬಾವ, ಯುದ್ಧವೇ? ಇದೆಂತಹ ದುಡುಕಿನ ನಿರ್ಧಾರ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾವ ಕೃಷ್ಣ, ನೀ ಬಲ್ಲೆಯ
ಪ್ರಳಯದಿಂದ ಲಾಭ ಯಾರಿಗೋ. ನನಗೆ ಕೃಷ್ಣ, ನನಗೆ. ಪಾರ್ಥ, ಸದೆಯರೊಡನೆ ದ್ರೋಹವೆನಿಸಿ ಭರತ ಭೂಮಿ ಆಳ ಬಯಸಿ ಸದೆಯರೊಡನೆ ದ್ರೋಹವೆನಿಸಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಮರಣವೋ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಮರಣವೋ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ. ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಗಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ. ಲಾಭ ಯಾರಿಗೋ. ಲಾಭ ಯಾರಿಗೋ. ಬಾಬಾ, ಕೃಷ್ಣ, ರಾಜ್ಯದ ಮೇಲಿನ ಆಸೆಯಿಂದ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳಿ. ಕೃಷ್ಣ, ರಾಜನೀತಿ ಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ಈ ನಿನ್ನ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಕೇಳಿದೀಯ ನಿಮ್ಮಣ್ಣ ನಾಡುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಕೇಳಲು ಬಂದಿರುವೆಂತಿದೆ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ತಮ್ಮ ಕೃಪಾಭಾಗ್ಯವನ್ನು ಪಡೆದವನು ಮೊದಲು ನಾನು. ಆದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಮುಕುಂದ. ಸಾಧ್ಯವಿಲ್ಲ ಮುಕುಂದ, ಸಾಧ್ಯವಿಲ್ಲ. ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು, ಮೇಲಾಗಿ ವೀರನು, ನ್ಯಾಯಶೀಲನು. ನಿನ್ನ ಬಳಿಗೆ ಮೊದಲು ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ಆದ್ದರಿಂದ ಮೊದಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು. ನಿಧಾನವಾಗಿ ಆಲೋಚಿಸು. ಭಾವ, ನೀವು ಮೊದಲು ಬಂದಿರಿ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡನು. ಕಂಡ ಮಾತ್ರಕ್ಕೆ ಪಾರ್ಥನು ನಿನಗಿಂತ ಚಿಕ್ಕವನು ಇರಬಹುದು. ಆತನಿಗೆ ಬೇಕಾದುದನ್ನು ಕೇಳುವ ಅಧಿಕಾರ ಮೊದಲು ಪಾರ್ಥನಿಗಿರುವುದು. ಎಲ್ಲೋ ಕಪಟಿ. ಹಾಗೆಂದು ದುಡುಕುವುದು ಬೇಡ. ನಿಮ್ಮಿರುವರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಅಣ್ಣ ಬಲರಾಮನ ಸಹಿತ ಯಾದವ ಅಕ್ಷೋಣಿ ಸೈನ್ಯವೇ ಒಂದು ಕಡೆ, ನಿರಸ್ತ್ರನು ನಿರಾಯುಧನಾದ ನಾನೇ ಮತ್ತೊಂದೆಡೆ. ಈ ಎರಡರಲ್ಲಿ ನಿನ್ನ ಅಪೇಕ್ಷೆ ಏನು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ನಿರಸ್ತನು, ನಿರಾಯುಧನು, ನಿಸ್ಸಹಾಯಕನು ಆದ ಈ ಕೃಷ್ಣನಿಂದ ಆಗುವ ಕಾರ್ಯವಾದರೂ ತಾನೇ ಏನು? ಕೃಷ್ಣ, ನಿನ್ನ ಯಾದವ ಅಕ್ಷೋಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಲ ಚಕ್ರವರ್ತಿ, ನಿನ್ನ ಪರಾಕ್ರಮಕ್ಕೆ ತಕ್ಕದಾದುದನ್ನೇ ಪಡೆದುಕೊಂಡೆ. ಸೈನ್ಯಕ್ಕೆ ಆಜ್ಞೆ ಮಾಡುವೆನು, ನೀನಿನ್ನು ನಡೆ ಭಾವ. ನಾನಿನ್ನು ಹೋಗಿ ಬರುವೆನು ಕೃಷ್ಣ.
ಬಲೆ ಈ ನಿನ್ನ ಕಣ್ಸನ್ನೆಯಿಂದ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ನಾಟಕವನ್ನು ನಾನರಿಯದವನೆಂದು ಭಾವಿಸಿದೆಯ ಮಾಧವ. ಮಾಧವ, ಇದೆಲ್ಲವನಿಂದ ನನಗೆ ಎಡೆಯೋರದಿಗ ಯಾವುದು ಕ್ರೀಡೆಯ ಸ್ವಭಾವ. ಕೃಷ್ಣ, ಮಾಧವ, ಇದೆಲ್ಲವನಿಂದ ನನಗೆ ಎಡೆಯೋರದಿಗ ಯಾವುದು ಕ್ರೀಡೆಯ ಸ್ವಭಾವ. ಕಪಟ ನೋಟದೊಳ್ಳೆಂಟನಿಗೆ ಗೆಲುವು ಸೂಚಿಸುವ ನಿನ್ನ ನಟನೆಯ ದಿಟ ಜಾಲವನ ಬಲ್ಲವನಲ್ಲವಂದರಿತೆಯ ಪುರಾರಿ. ಶತ್ರು ಶಿರಗಳನ್ನು ಕತ್ತರಿಸಿ ಎತ್ತರದ ನದಿಯೋಳ್ ನರ್ತಿಸಲು ಚಡಪಡಿಸುವುದೆಮ್ಮ ಮನ ಇದು ಸತ್ಯ. ಸಮರ ಕ್ಷೇತ್ರಗಳು ನಿಶಸ್ತ್ರಾಸ್ತ್ರಗಳನ್ನು ಪರ್ಚಿಸದಿದ್ದೊಡೆ ಸಮರ ಕ್ಷೇತ್ರಗಳು ನಿಶಸ್ತ್ರಾಸ್ತ್ರಗಳನ್ನು ಪರ್ಚಿಸದಿದ್ದೊಡೆ ನಿನ್ನ ಸೋದರಕ್ತೆಯ ಸೊಸೆ ಸೈರೇಂದ್ರಿಯ ಪತಿಗಳು ನಿನ್ನ ಸೋದರಕ್ತೆಯ ಸೊಸೆ ಸೈರೇಂದ್ರಿಯ ಪತಿಗಳು ಹೇಗ ಜಯಗಳಿಬ್ಬರು ನಿರೀಕ್ಷಿಸುವೆನು ನಾ. ಯದುಪತಿ ಬಹುಪಕ್ಷಪಾತಿ. ಕೃಷ್ಣ, ನೀನು ಬಲು ಕಪಟಿ, ಬಲು ಪಕ್ಷಪಾತಿ. ಮೇಲಾಗಿ ಪಾಂಡವರೆಂದರೆ ನಿನಗೆ ಎಲ್ಲಿಲ್ಲದ ಮಮತೆ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ ಕೃಷ್ಣ? ಏಕೆ ಸಾಧ್ಯವಿಲ್ಲವೇ? ಇಲ್ಲ, ಎಂದಿಗೂ ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ. ಈ ಕುರುಕ್ಷೇತ್ರ ಸಮರಾಂಗಣದಲ್ಲಿ ಇಂದಿಗೆ ನಾವೇ ಬೇರೆ, ನೀವೇ ಬೇರೆ. ಸದಾ ನಿನ್ನ ಜ್ಞಾಪಕದಲ್ಲಿರಲಿ. ಏನು ಭಾವ? ಯುದ್ಧ ರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವಿಲೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಮಾಡಿರುವ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯೋದುಂಟೆ? ಅದು ನಿನ್ನ ವಿಚಾರದಲ್ಲಿ. ಕೃಷ್ಣ, ಮುಂದೆ ಸಮರಾಂಗಣದಲ್ಲಿ ಸಂಧಿಸೋಣ. ಆಗ ತೋರುವೆನು ಈ ಸೈನ್ಯದ ಬಲಾಬಲವನ್ನ. ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ಭಾವ. ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಯಿಂದ ಉಚ್ಚರಿಸುವೆನು, ಎಚ್ಚರ. ಆಹಾ, ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ಧದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಬಂಧುವಾದ ಶ್ರೀಕೃಷ್ಣ ಪರಮಾತ್ಮನು ನನ್ನ ರಥದ ಸಾರಥಿಯಾಗಲು ಸ್ಪಂದಿಸಿದನು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆಯೇ ಸರಿ ಎಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ್ದ. ಎಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ್ದ. ಬಿಚ್ಚುಮ ನದಿಯನ್ನ ಇಚ್ಛೆ ಪೂರೈಸಲು ಅಚ್ಯುತಾನಂತನಂ ಮೆಚ್ಚಿಸಿದೆ. ಇಚ್ಛೆ ಪೂರೈಸಲು ಅಚ್ಯುತಾನಂತನಂ ಮೆಚ್ಚಿಸಿದೆ. ಸಿಂಧು ಸಯನಾಯನ ರಥವೇರಿದೊಡೆ ಕೃತಾರ್ಥನಾಗುವೆನು. ಸಿಂಧು ಸಯನಾಯನ ರಥವೇರಿದೊಡೆ ಒಂದು ವಿಜಯದ ಪತಾಕೆಯನ. ಸಿಂಧು ಸಯನಾಯನ ರಥವೇರಿದೊಡೆ ಒಂದು ವಿಜಯದ ಪತಾಕೆಯನ. ಇಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ.
ಗಲಿಗಳೆಂದೊಗಳಿಕೊಳ್ಳುವ ಸಣ್ಣ ಕೌರವರ ಗುಂಡಿಗ ಸೀಳೆ ಗಲಿಗಳೆಂದೊಗಳಿಕೊಳ್ಳುವ ಸಣ್ಣ ಕೌರವರ ಗುಂಡಿಗ ಸೀಳಿ ಓಡವರ ದಂಡತವನು ಬರದ ಕಂಡದೋ ನಾವು ತೋರ್ವೆವೋ ಪಾಂಡವರದೋ ದಂಡತನವನ್ನು ಬರದ ಕಂಡದೋ ನಾವು ತೋರ್ವೆವೋ ಇಂದು ಮಹಾಸುಬೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಇಂದು ಮಹಾಸುಬೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ ಇಂದಿಗೆ ನಾದನ್ಯನಾದನು. ಅರ್ಜುನ, ಪಾರ್ಥ, ಪರಮಾತ್ಮ, ಎಂತಹ ಅಕಾರ್ಯವನ್ನು ಮಾಡಿಬಿಟ್ಟೆ. ಸ್ವಾಸ್ಥದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಿಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಹೊರೆಯನ್ನಾಶ್ರಿಸುವ ಮಂದ ಮತಿಗಳಂತೆ ಅಣ್ಣ ಬಲರಾಮನ ಸಹಿತ ಯಾದವ ಅಕ್ಷೋಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಸ್ತನಾದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ಸಾರಥಿಯಾಗು. ನಿರ್ಗತಿಕರ ಗತಿಯು ಮತಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ವರದ ಹಸ್ತವು ನನ್ನ ರಥತ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತ್ತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತಗೊಳ್ಳುವುದನ್ನು. ಪಾರ್ಥ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಂತೆ ನಡೆಯುವುದೇ ನನ್ನ ಕರ್ತವ್ಯ. ಪರಮಾತ್ಮ, ನಿನ್ನ ನನ್ನಲ್ಲಿ ಇಂದ್ರಜಾಲವೇಕೆ ಮಾಧವ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಒಂದು ಬೇನ ಜಯವ ಭಯವಿಲ್ಲದೆ ಜಗತಿ, ಒಂದು ಬೇನ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದೆ, ಮುರಹರಿ ನಿನ್ನಯ ಒಲುಮೆಯ ಬಲದೆ ಮಾಧವ ನಿನ್ನಯ ದಯದಿ ಕಾತುರವೇತಕೋ ವಿಜಯ ವಿಜಯ, ಕಾತುರವೇತಕೋ ವಿಜಯ, ಕರದೊಳು ಗಾಂಡಿಯ ಬಿಡಿದೆಯೋ ದುರದಿ. ಪಾರ್ಥ, ಪರಮಾತ್ಮ, ಕರದೊಳು ಗಾಂಡಿಯ ಬಿಡಿದೆಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದಿರ ನೀನೆನಿಸಿ, ಎದೆಗೆಡದಿರು ಜೋಕೆ ಕಡುದಿರ ನೀನೆನಿಸಿ, ಕಾತುರವೇತಕೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ, ಕೃಷ್ಣ, ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನು, ವಿಜಯಕ್ಕೆ ಕಾರಣ ಕರ್ತನು ನೀನು, ವಿಜಯಕ್ಕೆ ಕಾರಣ ಕರ್ತನು ನೀನು, ವಿಜಯಕ್ಕೆ ಕಾರಣ
ವಿಜಯ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮಾತ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು ಕಾತುರವೇದಕ್ಕೂ ವಿಜಯ ವಿಜಯ ಕೃಷ್ಣ ಗುರುಬಲರಾಮ ಸಹಿತ ಯೋಧ ವಕ್ಷೋಣಿ ಸೈನ್ಯವನ್ನು ಪಡೆದದ್ದಾಯಿತು. ಇಂದು ನನ್ನನ್ನು ಎದುರಿಸಬಲ್ಲ ಧೀರ ವೀರ ಈ ತ್ರಿಭುವನದಲ್ಲಿ ಅವನಿರುವನು. ಎದೆ ಎತ್ತರ ನಡುಗುವರು ಪಾಂಡವರು, ಗದೆ ಎತ್ತರ ನಡುಗುವುದು ಶತ್ರು ಸೈನ್ಯವು, ತಲೆ ಎತ್ತರ ನಡುಗುವುದು ಪೃಥ್ವಿಯು. ಇನ್ನು ನನ್ನನ್ನು ಎದುರಿಸಬಲ್ಲ ಧೀರ ವೀರ ಶೂರ ಈ ತ್ರಿಭುವನದಲ್ಲಿ ಅವನಿರುವನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಒಬ್ಬ ಓಡಿ ಬಿಡುವೆ ನಾವು ಪಾಂಡವರ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಸ್ವಂತ ಮಾಡಿ ಬಿಡುವೆ ನಾವು ಪಾಂಡವರ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರು, ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರು, ಭೀಷ್ಮರು ಖ್ಯಾತ ಭೀಮ ಖ್ಯಾತ ದ್ರೋಣ ಅಶ್ವತ್ಥಾಮನು, ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರು. ಖ್ಯಾತ ಭೀಮ ಖ್ಯಾತ ದ್ರೋಣ ಅಶ್ವತ್ಥಾಮನು, ಶಲ್ಯ ಶಕುನಿ ಸೈನ್ಯವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಭೀಮನನ್ನ ಸೀಳುವನೆಂದು ಎನ್ನ ತಮ್ಮನು, ಪಾರ್ಥನ ಶಿರವ ಗೌರಿಸಲು ವೀರ ಕಂಡನು.